ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಸರ್ ಸರ್ ಸರ್, ಯಾರು ನೀವು? ಇಲ್ಲಿಗೆ ಕರ್ಕೊಂಡು ಬಂದಿದ್ರಿ? ಬೀಳಕ್ ಬಿಡಲ್ಲ ಬಾರು, ನೀನ್ ನನ್ನ ಬಾಸ್ನ ಬೀಳ್ಸಿದ್ರು ನಿನ್ನ ಬೀಳಕ್ ಬಿಡಲ್ಲ. ಯಾರಿದು, ಯಾರನ್ನ ಕರ್ಕೊಂಡ್ ಬರ್ತಿದ್ದಾನೆ ಇವನು? ಯಾರಾದ್ರೂ ಆಗಿರ್ಲಿ, ಇವತ್ತಿಲ್ಲಿ ಒಂದು ಯುದ್ಧ ನಡೆಯೋದಂತೂ ಗ್ಯಾರಂಟಿ. ಜನ ಇದ್ದಾರೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ನೀವ್ ಯಾವ ತಪ್ಪು ಮಾಡಿಲ್ಲ ಅಂತ ಜನ ನಂಬ್ತಾರೆ, ನಂಬದಷ್ಟೇ ಅಲ್ಲ ಅದು ಸತ್ಯ ಅಂತಾನೂ ಹೇಳ್ತಾರೆ. ಯಾವ ಜನ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ರೋ ಅವರೇ ನಿಮಗೆ ಕ್ಷಮೆ ಕೇಳಿ ನಿಮ್ಮನ್ನ ಒಪ್ಕೋತಾರೆ. ನೀವು ಏಜೆ, ನೀವು ತಲೆ ಬಗ್ಗಿಸ್ಬೇಡಿ, ತಲೆ ಎತ್ತಿ. ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಲ್ವಾ? ಯಾವ ಜನಗಳು ಧಿಕ್ಕಾರ ಅಂತ ಕೂಗ್ತಿದ್ದಾರೋ ಅವ್ರ ಬಾಯಿಂದಾನೆ ಜೈಕಾರದ ಸದ್ದು ಕೇಳಿಸುತ್ತೆ, ಆಗ ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ಬೋದು. ಆ ನಂಬಿಕೆ ಬಂದ್ಮೇಲೆ ಹೊರಗಡೆ ಬನ್ನಿ, ಬಂದೇ ಬರ್ತೀರ. ವಿಶ್ವರೂಪ್, ದೀಪ ಹಚ್ಚೋದ್ರಿಂದ ಎಷ್ಟು ಜನ ಕನೆಕ್ಟ್ ಆಗಿರ್ತಾರೆ ಅಂತ ಅಜ್ಜಿ ಹೇಳಿದ್ರು. ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದೆ, ಅದನ್ನ ಯೋಚನೆ ಮಾಡಿ ಮ್ಯಾನೇಜರ್ ಹತ್ರ ಮಾತಾಡಿದೆ. ನಮ್ಮ ಫುಡ್ ಐಟಮ್ಸ್ ಎಲ್ಲ ಡೆಲಿವರಿ ಆಗೋಕ್ಕೆ ಒಂದು 10-wheel ಲಾರಿ ಬರುತ್ತೆ. ಸೊ ಹೆಲ್ತ್ ಆಫೀಸರು ಆ ಫುಡ್ನ ಟೇಸ್ಟ್ ಮಾಡೋದು ಕೂಡ ಅದೇ ಲಾರಿಯಿಂದ ಕಿಚನಿಗೆ ಡೆಲಿವರಿ ಆಗುತ್ತೆ. ಸೊ ಇಷ್ಟು ದಿನ ಹೈಜಿನಿಕ್ ಆಗಿರೋ ಫುಡ್ಡು ಇವಾಗ ಕಲಬರ್ಕೆ ಆಗ್ತಿದೆ ಅಂದರೆ ನಾವು ಡ್ರೈವರ್ ಮೇಲೆ ಅನುಮಾನ ಪಡಬೇಕು, ಯಾಕೆಂದರೆ ಡ್ರೈವರೇ ಕಿಚನ್ಗೆ ಅದನ್ನ ಡೆಲಿವರಿ ಮಾಡೋದು. ಫಸ್ಟು ನೀವು ಆ ಡ್ರೈವರ್ನ ಟ್ರ್ಯಾಪ್ ಮಾಡಿ, ಅವ್ನು ಸಿಕ್ಕರೆ ನಮಗೆಲ್ಲದಕ್ಕೂ ಉತ್ತರ ಸಿಗುತ್ತೆ. ಏಯ್, ಏನೋ ನೋಡ್ತಿದ್ಯಾ, ನಿಜ ಹೇಳು. ಮಾಡೋದೆಲ್ಲ ಮಾಡಿ ಗುಮ್ಮಂತರ ನಿಂತಿದ್ದಾನೆ, ಹೇಳು. ವಿಶ್ವರೂಪ್, ಸಾಕ್ಷಿ ಹೇಳಕ್ ಬಂದಿದ್ದಾರೆ, ಪಾಪ ಪ್ರೀತಿಯಿಂದ ಮಾತಾಡ್ಸೋಣ. ಸರ್, ನೀವೇನ್ ಮಾಡಿದೀರಾ ಅಂತ ಚೂರು ಬಿಡದೆ ಎಲ್ಲರ ಹತ್ರ ಸತ್ಯ ಹೇಳಿ ಸರ್. ಇಲ್ಲಿರೋ ಎಲ್ರಿಗೂ ಮೊದಲನೇದಾಗಿ ನನ್ ಕ್ಷಮೆ ಕೇಳ್ತೀನಿ. ಪ್ರತಿದಿನ ಏಜೆ ಸರ್ ಹೋಟ್ಲಿಗೆ ಪ್ಲಾಂಟ್ನಿಂದ ನಾನೇ ಸಾಮಾನು ತಗೊಂಡೋಗ್ತಿದ್ದು, ಆದರೆ ಅವತ್ತು ಇನ್ಸ್ಪೆಕ್ಟರ್ ರೈಡ್ ಆಯ್ತಲ್ಲ, ಮಾಮೂಲಿ ಸಾಮಾನು ತಗೊಂಡೋಗ್ಲಿಲ್ಲ, ಅದ್ರ ಬದಲು ಕಳಬೆರಕೆ ಆಗಿರೋ ಐಟಮ್ನ ನಾನು ತಗೊಂಡೋದೆ. ಒಂದು ನಿಮಿಷ, ಎಲ್ಲ ಹೇಳೋಕ್ಕೂ ಮುಂಚೆ ನೀವು ಯಾರು ಅಂತ ಹೇಳಿ. ನಾನು ಏಜೆ ಸರ್ ಕಂಪ್ನಿಲಿ ಕೆಲಸ ಮಾಡೋ ಡ್ರೈವರ್. ನಾನೇ ಹೋಟ್ಲಿಗೆ ಬೇಕಾಗಿ ಸಾಮಾನೆಲ್ಲ ಶಿಫ್ಟ್ ಮಾಡ್ತಿದ್ದಿದ್ದು. ನೀನ್ಯಾಕ ಅಂತ ಕೆಲಸ ಮಾಡಕ್ಕೆ ಹೋದೆ? ಬರೋ ಸಂಬಳದಲ್ಲಿ ನೆಮ್ಮದಿಯಾಗಿರೋದ್ ಬಿಟ್ಟು ಕ್ರಿಕೆಟ್ ಬೆಟ್ಟಿಂಗ್ ಅಂತ ಚಟ ಬೆಳೆಸ್ಕೊಂಡೆ. 20 lakh ಸಾಲ ಮಾಡ್ಕೊಂಡಿದ್ದೆ. ಆಗ ನನಗೊಂದು ಫೋನ್ ಬಂತು, ನಿನಗೆ 25 lakh ಕೊಡ್ತೀನಿ, ನೀನು ಸಾಕ್ಸೋ ದಿನಸಿ ಜೊತೆ ನಾನು ಕೊಡೋ ಮಾಲ್ನು ಸಾಕ್ಸು ಅಂತ ಹೇಳಿದ್ರು. ಆದರೆ ಸಾಕ್ಸುವಾಗ ಜೀವ ತೆಗೆಯೋ ಕೆಮಿಕಲ್ ಇರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಒಂದು ಕ್ಷಣಕ್ಕಾದರೂ ಅನ್ನ ಹಾಕೋ ದಣಿ ಮನೆಗೆ ಕನ್ನ ಹಾಕ್ತೀನಿ ಅನ್ನೋ ಯೋಚನೆನೂ ಬರಲಿಲ್ಲ. ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತಲ್ಲ ಅಂದ್ಕೊಂಡೆ, ಜೊತೆಗೆ 5 lakh ಎಕ್ಸ್ಟ್ರಾ ಸಿಗುತ್ತೆ ಅಂತ ಅಂದ್ಕೊಂಡೆ. ಆ ಆಸೆಗೆ ಬಿದ್ದು ಈ ಕೆಲಸ ಮಾಡಿಬಿಟ್ಟೆ. ಈ ನಾಟಕ ಎಲ್ಲ ಬೇಡ, ನಿನ್ಗೆ ಯಾವ ನಂಬರಿಂದ ಫೋನ್ ಬಂತು ಆ ನಂಬರ್ ಕೊಡು, ಅವನ್ನ ನಾವು ಹಿಡ್ದಾಕ್ತೀವಿ. ಅದ್ಯಾವ ಪಾಪಿ ನನ್ನ ಕೈಲಿ ಕೆಲಸ ಮಾಡಿಸೋದ್ನೋ, ಅವನು ಹಾಳಾಗೋಗ್ತಾನೆ, ಅವನಿಗಂತೂ ಆ ದೇವ್ರು ಸುಮ್ಮನೆ ಬಿಡಲ್ಲ. ದೇವ್ರು ಬಿಡಲಿ, ನಾನು ಮಾಡಿರೋ ತಪ್ಪಿಗೆ ಕಾನೂನಲ್ಲಿ ಏನು ಶಿಕ್ಷೆ ಕೊಡುತ್ತೋ ಅದನ್ನು ನಾನು ಅನುಭವಿಸೋಕೆ ರೆಡಿ ಇದ್ದೀನಿ. ಈ ಹೋಟ್ಲು ಪ್ರಾಬ್ಲಮ್ಗೂ ಏಜೆ ಸರ್ಗೂ ಯಾವುದೇ ಸಂಬಂಧ ಇಲ್ಲ. ಯಾರೋ ಹೆಂಡಿರೋ ಬಲೆಯಲ್ಲಿ ನಾನು ಸಿಕ್ಕಾಕೊಳ್ದಲ್ದೆ ಏಜೆ ಸರ್ನೂ ತಗೊಂಬಂದು ಸಿಕ್ಕಾಕ್ಸಿದ್ದೀನಿ. ಪಾಪಿ ನಾನು, ಪಾಪಿ. ಅನ್ನನೇ ದೇವ್ರು ಅಂದ್ಕೊಂಡು ಇನ್ನೊಬ್ರಿಗೆ ಹೊಟ್ಟೆ ತುಂಬಿಸೋ ಜೀವ ಅವ್ರದ್ದು. ಹಸ್ಕೊಂಡು ಬಂದು ಒಬ್ರಿಗೂ ಇಲ್ಲ ಅಂತ ಹೇಳ್ದಿರೋ ಇತಿಹಾಸನೇ ಇಲ್ಲ ಅಂತ ದೊಡ್ಡ ಮನಸ್ಸು ಅವ್ರದ್ದು. ಪುಣ್ಯಾತ್ಮರು ಅವರು, ನಾನು ಅವ್ರಿಗೆ ಮೋಸ ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಬದುಕಿರಬಾರ್ದು. ಯಾಕೆ ಸರ್ ಇವಾಗ ಯಾರು ಮಾತಾಡ್ತಾ ಇಲ್ಲ? ಕೂಗಿ ಧಿಕ್ಕಾರ, ಎಸರಿ ಕಲ್ಲು. ಓ, ಕಲ್ ಖಾಲಿ ಆಗಿದ್ಯಾ?
ನಾನ್ ತರ್ಸ್ಕೊಡ್ತೀನಿ, ಇನ್ನೊಂದ್ಸತಿ ಎಸಿರಿ. ಅರೆ ಯಾಕೆ ಸೌಂಡೇ ಇಲ್ಲ? ನಿಜ ಗೊತ್ತಾದ್ಮೇಲೆ ಮಾತು ನಿಂತೋಯ್ತಾ? ಅಥವಾ ಬೇರೇನಾದ್ರೂ ರೀಸನ್ ಕೊಟ್ಟು ಧಿಕ್ಕಾರ ಕೂಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನಾನು ಹೇಳೋ ಮಾತು ನಿಮಗೆ ನೋವಾಗ್ಬೋದು, ಆದರೆ ನಾನು ಹೇಳ್ತಿರೋದು ಫ್ಯಾಕ್ಟ್ಸ್. ಸರಿ ಇದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಎಲ್ಲಾದರೂ ಒಂದ್ ಕಡೆ ಒಂದು ಸಣ್ಣ ಸುದ್ದಿ ಬಂದರೂ ಅವ್ರನ್ನ ಹೇಗೆ ಅವಮಾನ ಮಾಡಬೇಕು ಅಂತ ಎಲ್ಲರೂ ಬಂದ್ಬಿಡ್ತೀರಾ. ಆದರೆ ಆ ವ್ಯಕ್ತಿ ಏನು ಮಾಡಿದ್ರು, ಎಂಥ ಕೆಲಸ ಮಾಡಿದ್ರು, ಅವ್ರು ಎಂಥವ್ರು ಅಂತ ಒಂದು ಸಣ್ಣ ಆಲೋಚನೆ ಕೂಡ ಬರಲ್ಲ ಅಲ್ವಾ ನಿಮಗೆ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ಬಿಡೋದು, ಆಮೇಲೆ ಅವ್ನ್ ಕಿತ್ತೋದವನು ಅಂತೆಲ್ಲ ಕೆಟ್ಟ ಕಮೆಂಟ್ ಮಾಡೋದು, ನಿಮ್ ಲೈಫಲ್ಲಿರೋ ಫ್ರಸ್ಟ್ರೇಷನ್ನು ಟೆನ್ಷನ್ ಎಲ್ಲ ಆ ಕಮೆಂಟ್ ಮೇಲೆ ತೋರಿಸ್ಬಿಡೋದು, ಅಲ್ಲ ಇದೆಲ್ಲ ನಿಮಗೆ ಸರಿ ಅನ್ಸುತ್ತಾ? ಆ ಒಂದು ಸ್ಟೇಟ್ಮೆಂಟ್ ಇಂದ, ಆ ಒಂದು ಜಜ್ಮೆಂಟ್ ಇಂದ ಆ ಮನುಷ್ಯನ್ಗೆ ಎಷ್ಟು ನೋವಾಗುತ್ತೆ, ಅವ್ರು ಕಳ್ಕೊಂಡಿರೋ ಮರ್ಯಾದೆ ವಾಪಸ್ ಬರುತ್ತಾ ಅಂತ ಒಂದ್ಸತಿ ಆದ್ರೂ ಯೋಚನೆ ಮಾಡಿದ್ದೀರಾ? ಅಷ್ಟಿಲ್ದೆ ದೊಡ್ಡವ್ರು ಹೇಳ್ತಾರ, ಅಡ್ಕೆಗೆ ಹೋದ್ಮಾನ ಆನೆ ಕೊಟ್ಟರು ಬರಲ್ಲ ಅಂತ. ಹಾಗಂತ ನೀವು ಹೋರಾಟ ಮಾಡಬಾರ್ದು ಅಂತ ನಾನು ಹೇಳ್ತಿಲ್ಲ, ಏನ್ ವಿಷಯ ಏನ್ ತಪ್ಪಾಗಿದೆ ಅಂತ ತಿಳ್ಕೊಂಡು ಮಾಡಬೇಕು. ಎಷ್ಟೋ ಜನ ಇಲ್ಲಿ ಬಂದಿರೋರ್ಗೆ ಏನ್ ಸಮಸ್ಯೆ ಅಂತಾನೆ ಗೊತ್ತಿರಲಿಲ್ಲ, ಹಾಗೆ ಬಂದ್ಬಿಟ್ಟಿದ್ರಿ. ನಿಜ ಅಲ್ವಾ ಇದು? ಎಲ್ರಿಗೂ ಅವ್ರದೇ ಆದ ಲೈಫ್ ಇರುತ್ತೆ ಸರ್, ಅದನ್ನ ಅಷ್ಟು ಈಸಿಯಾಗಿ ಜಡ್ಜ್ ಮಾಡಬೇಡಿ. ಪ್ರೈವೇಟ್ ನಂಬರ್ ಇಂದ ಬಚಾವು. ಅಷ್ಟಿಲ್ದೆ ಪ್ಲಾನ್ ಮಾಡ್ತೀನೋ ನಾನು? ಜನನೇ ಜೀವ, ಸೊಸೈಟಿಗೋಸ್ಕರ ಅಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು, ಅವ್ರ ಮೇಲೆ ನೀವು ಧಿಕ್ಕಾರ ಕೂಗ್ಬಿಟ್ರಲ್ಲ ಸರ್. ಓ, ಇಲ್ಲೇ ಇದ್ದಾರೆ ನೋಡಿ. ಎಜೆ ಸರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋರು, ಇವಾಗೇನೋ ನೀವು ತಲೆ ಬಗ್ಸ್ತಾ ಇದ್ದೀರಾ ಸರ್, ಆದ್ರೆ ಎಲ್ಲರ ಮುಂದೆ ಅವರನ್ನ ತಲೆ ಬಗ್ಸೋ ಹಾಗೆ ಮಾಡಿದ್ರಲ್ಲ, ಅದಕ್ಕೆ ನಾವೇನು ಹೇಳಬೇಕು? ಮೇಡಮ್, ನಂದು ತಪ್ಪಾಯ್ತು ಮೇಡಮ್, ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡಿಬಿಟ್ಟೆ. ಅಭಿರಾಮ್ ಜೈಶಂಕರ್ಗೆ ಜೈ! ಅಭಿರಾಮ್ ಜೈಶಂಕರ್ಗೆ ಜೈ! ಅಭಿರಾಮ್ ಜೈಶಂಕರ್ಗೆ ಜೈ! ಅಭಿರಾಮ್ ಜೈಶಂಕರ್ಗೆ ಜೈ! ಬರ್ಬೇಕು ಬರ್ಬೇಕು ಎಜೆ ಸರ್, ಬರ್ಬೇಕು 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 ಎಜೆ ಸರ್, ಬರ್ಬೇಕು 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 ಎಜೆ ಸರ್, ಬರ್ಬೇಕು ಎಜೆ ಸರ್ಗೆ ಜೈ! ಸರ್, ದಯವಿಟ್ಟು ನಮ್ಮನ್ನ ಕ್ಷಮಿಸಿ, ತಪ್ಪಾಯ್ತು. ದಯವಿಟ್ಟು ಹಾಗೆ ಹೇಳ್ಬೇಡಿ, ತಪ್ಪೆಲ್ಲರೂ ಮಾಡ್ತಾರೆ. ಮೊರೋರ್, ನನ್ನ ಬೆಳೆಸಿರೋರು ನೀವು, ನಿಮಗೆ ನನಗೆ ಏನು ಬೇಕಾದರೂ ಹೇಳೋಕ್ಕೆ ಅಧಿಕಾರ ಇದೆ, ತಿದ್ದೋ ಅಧಿಕಾರ ಇದೆ. ಯಾಕಂದರೆ ನಾನು ನಿಮ್ಮವನು. ಜಿ5 ಆ್ಯಪ್ ಡೌನ್ಲೋಡ್ ಮಾಡಿ ಎಲ್ಲ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.